ಬ್ಯಾಟ್ಮ್ಯಾನರ್ಸ್ ಆದ್ಮೇಲೆ ಇನ್ನ ಮೀನ್ಸ್ತಾ ಇದ್ದೀರಾ, ಖುಷಿ ಸಂತೋಷ ದುಪ್ಪಟ್ಟು ಜಾಸ್ತಿ ಆಗಿದೆ. ಫಸ್ಟ್ ಆಫ್ ಆಲ್ ಎಲ್ಲರ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್ ನಿಮಗೆ. ಎಷ್ಟು ಖುಷಿ ಆಗ್ತಾ ಇದೆ ಕೈವಾ ಚಿತ್ರದ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರೋದು. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ, ಚೆನ್ನಾಗಿದ್ದೀರಣ. ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಕೈವಾ ಇವೆಂಟ್ಗೆ ಬಂದ್ಬಿಟ್ಟು ನನ್ನ ಸಿನಿಮಾ ಬಗ್ಗೆ ಮಾತಾಡಿದ್ರೆ ಬ್ಯಾಡ್ ಮ್ಯಾನರ್ಸ್. ನಾನು ಇಲ್ಲಿ ಕೇಳಿಸ್ತಾ ಇಲ್ಲಣ್ಣ ಏನು. ತಲೆ ಕೆಡ್ಸ್ಕೊಬೇಡಿ, ನನಗೆ ಜಾಸ್ತಿ ಮಾತಾಡಲ್ಲ, ನಾನು ಜಲ್ದಿ ಮುಗಿಸ್ಬಿಟ್ಟು ಹೋಗ್ತೀನಿ. ಯಾಕಂದ್ರೆ ಅವ್ರು ಬರಬೇಕು, ನೀವು ಅವ್ರಿಗೋಸ್ಕರ ಕಾಯ್ತಿದ್ರೆ ನನಗೂ ಗೊತ್ತಿದೆ. ಸಿಂಪಲ್ ಆಗಿ ಸ್ವೀಟ್ ಆಗಿ ಹೇಳ್ಬಿಡ್ತೀನಿ, ನಾವೆಲ್ಲರೂ ಬಂದಿರೋದು ಒಂದು ಕಾರಣ ಏನಂದ್ರೆ, ಓಕೆ ನೀವು ಬಹುಶಃ ನೀವು ಹೇಳಿದ್ರಿ ಹಿಂಗೆಲ್ಲ ನಮ್ಮ ರಿಲೀಸ್ ಇದೆ ಅವ್ರ ರಿಲೀಸ್ ಇದೆ ಅಂತ, ಬಟ್ ನಾವು ಇಲ್ಲಿ ಬಂದಿರೋದು ಒಂದೇ ರೀಸನ್ ಅಮ್ಮ, ಫ್ರೆಂಡ್ಶಿಪ್ಗೋಸ್ಕರ ಬಂದಮ್ಮ. ಪ್ರತಿ ಒಂದು ಸಿನಿಮಾ ಸ್ಪೆಷಲಿ ನಮ್ಮ ಫ್ರೆಂಡ್ಸ್ ಅಂದಮೇಲೆ ಅವ್ರ ಸಿನಿಮಾನು ಅವ್ರ ಸಕ್ಸಸ್ನು ನನ್ನ ಸಕ್ಸಸ್ ಅಂತ ನಾನು ಭಾವಿಸ್ತೀನಿ. ಅಣ್ಣನ ಸಿನಿಮಾ ಆಗಿರಲಿ, ಗಣಿನ ಸಿನಿಮಾ ಆಗಿರಲಿ, ಚಿಕ್ಕಣ್ಣನ ಸಿನಿಮಾ ಆಗಿರಲಿ, ಅವ್ರು ಗೆದ್ದರೆ ನಾನು ಗೆದ್ದಂಗೆ ಅಂತ ಅನ್ಕೋತೀನಿ. ಈ ಪಿಕ್ಚರ್ ಈಗ ಟ್ರೇಲರ್ ನೋಡಿದ್ಮೇಲೆ ತುಂಬ ಬೇರೆ ಥರನೇ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ ಅಂತ ನನಗೆ ನಿಜವಾಗ್ಲು ಲುಕಿಂಗ್ ವೆರಿ ಗುಡ್. ಮೇಘಾ ಅವರೇ, ಧನ್ವೀರ್ ಜಿ, ಅದೇ ಡಿ ಒ ಪಿ ಮೇಡಮ್, ನಿಮ್ಮ ಕೆಲಸನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಜಯತೀರ್ಥ ಸರ್, ಟೀಸರ್ ಟೈಮಲ್ಲೂ ಹೇಳಿದೆ, ಮತ್ತು ಇಲ್ಲಿ ಹೇಳಕ್ಕೆ ಬಂದರೆ ಅಲ್ಲಿ ನನ್ನ ಹೊಡೆದಾಕ್ಬಿಡ್ತಾರೆ, ನನ್ನ ಜಲ್ದಿಗೆ ಹಾಕ್ತಾಯ್ಬಿಟ್ಟು ನಾನು ಹೊರಟ್ಬಿಡ್ತೀನಿ. ಎಲ್ರಿಗೂ ಧನ್ಯವಾದ, ಥ್ಯಾಂಕ್ ಯು ಅಣ್ಣ. ನೆಕ್ಸ್ಟ್ ಅವರೇ ಬರ್ತಾರೆ, ಎಲ್ರಿಗೂ ನಮಸ್ಕಾರ, ಥ್ಯಾಂಕ್ ಯು.